ಪ್ರಶ್ನೆ 13 ಒಂದು ಸಮತಲ ದರ್ಪಣದಿಂದ ಉಂಟಾದ ವರ್ಧನೆಯು ಪ್ಲಸ್ 1 ಆಗಿದೆ ಏನು ಕೊಟ್ಟಿದ್ದಾರೆ ಅವರು ವರ್ಧನೆ m is equal to plus 1 ಆಗಿದೆ ಇದರ ಅರ್ಥವನ್ನು ತಿಳಿಸಿ ಅಂತ ಹೇಳ್ತಾರೆ ಅವರು ಇಲ್ಲಿ ಪ್ಲಸ್ ಅಂತಕಂತದ್ದು m ನ ಬೆಲೆ ಧನಾತ್ಮಕ ಅಂತಂದ್ರೆ ಯಾವ ಒಂದು ಪ್ರತಿಬಿಂಬಪ್ಪ ಇದು ಮಿಥ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಹೌದಿಲ್ಲ ಪ್ಲಸ್ ಇದ್ರೇನು ಮಿಥ್ಯ ಪ್ರತಿಬಿಂಬ ಏನಿದು ಮಿಥ್ಯ ಪ್ರತಿಬಿಂಬ ಮತ್ತು ನೇರ ಮಿಥ್ಯ ಮತ್ತು ನೇರ ಪ್ರತಿಬಿಂಬ ಉಂಟಾಗುತ್ತದೆ ಆಮೇಲೆ ಪ್ರತಿಬಿಂಬದ ಗಾತ್ರ ವಸ್ತುವಿನಷ್ಟೇ ಇರುತ್ತದೆ ಯಾಕಂದ್ರೆ m ನ ಬೆಲೆ 1 ಅದ m ನ ಬೆಲೆ 1 ಇದ್ದದಕ್ಕೆ m is equal to 1 ಆದ್ದರಿಂದ ಪ್ರತಿಬಿಂಬದ ಎತ್ತರವು ಯಾವುದಕ್ಕೆ ಸಮ ವಸ್ತುವಿನ ಎತ್ತರಕ್ಕೆ ಸಮ ಅಂತ ನಾವು ಹೇಳ್ತೀವಿ ಪ್ರತಿಬಿಂಬದ ಎತ್ತರವು ವಸ್ತುವಿನ ಎತ್ತರಕ್ಕೆ ಸಮ ಅಂತ ನಾವು ಹೇಳ್ತೀವಿ ಇದು ಇದರ ಅರ್ಥ ತಿಳಿತಾ ಹಾ 13ನೇ ಪ್ರಶ್ನೆ ಆಯ್ತು 14ನೇ ಪ್ರಶ್ನೆ ನೋಡಿ ಪ್ರಶ್ನೆ 14 ಏನು ಕೊಟ್ಟಿದ್ದಾರೆ ದತ್ತ ಇಲ್ಲಿ 30 ಸೆಂಟಿಮೀಟರ್ ವಕ್ರತಾ ತ್ರಿಜ್ಯವನ್ನು ಹೊಂದಿರುವ ವಕ್ರತಾ ತ್ರಿಜ್ಯ ಕೊಟ್ಟಿದ್ದಾರೆ ಎಷ್ಟುಪ್ಪ ವಕ್ರತಾ ತ್ರಿಜ್ಯ 30 ಸೆಂಟಿಮೀಟರ್ ವಕ್ರತಾ ತ್ರಿಜ್ಯವನ್ನು ಹೊಂದಿರುವ ಒಂದು ಪೀನ ದರ್ಪಣ ಯಾವ ದರ್ಪಣ ಪೀನ ದರ್ಪಣ ಮಕ್ಕಳೇ ಇದು ಪೀನ ದರ್ಪಣ ಇದು ಯಾವ ದರ್ಪಣ ಪೀನ ದರ್ಪಣ ಇಲ್ಲಿ ಕೂತ್ರು ಕಾಣುತ್ತದ ಅಲ್ಲಿ ಕೂತ್ರು ಹೊಟ್ಟೆ ಕಾಣಂಗಿಲ್ಲ ಹಾ ಇದು ಪೀನ ದರ್ಪಣ ಆಮೇಲೆ ಪೀನ ದರ್ಪಣದ ಒಂದು ಇದು ರೇಖೆ ಇರ್ತದ ಇದಕ್ಕೆ ಅಂತ ಕರೀತೀವಿ ನಾವು ಪ್ರಧಾನ ಅಕ್ಷ x' x ಅಂತ ಕರೀತೀವಿ ಈ ಪೀನ ದರ್ಪಣದ ಏನು ಕೊಟ್ಟಿದ್ದಾರೆ ಅವರು ವಕ್ರತಾ ತ್ರಿಜ್ಯ ವಕ್ರತಾ ತ್ರಿಜ್ಯ r is equal to 30 ಸೆಂಟಿಮೀಟರ್ ಅರ್ಥ ಆಗ್ತದಾ ಪೀನ ದರ್ಪಣದ ಮುಂಭಾಗದಲ್ಲಿ 20 ಸೆಂಟಿಮೀಟರ್ ದೂರ ಮುಂಭಾಗದ ಎಷ್ಟು ಸೆಂಟಿಮೀಟರ್ ದೂರ 20 ಸೆಂಟಿಮೀಟರ್ ದೂರದಲ್ಲಿ ಅಂದ್ರೆ ವಸ್ತುವಿನ ದೂರ ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ ಅವರು ವಸ್ತುವಿನ ದೂರ 20 ಸೆಂಟಿಮೀಟರ್ u is equal to 20 ಸೆಂಟಿಮೀಟರ್ ವಸ್ತು ಯಾವಾಗಲೂ ಎಡಭಾಗದಲ್ಲಿ ಇರ್ತದೆ ಅದಕ್ಕೆ ಮೈನಸ್ ತಗೋಬೇಕು ಮೈನಸ್ 20 ಸೆಂಟಿಮೀಟರ್ ಆಗ್ತದೆ ಮುಂದೆ ದೂರದಲ್ಲಿ 5 ಸೆಂಟಿಮೀಟರ್ ಎತ್ತರ ಇರುವ ವಸ್ತು ಎಷ್ಟು ಸೆಂಟಿಮೀಟರ್ ಎತ್ತರ ಇದೆ ವಸ್ತುವಿನದು 5 ಸೆಂಟಿಮೀಟರ್ ವಸ್ತುವಿನ ಎತ್ತರ hi is equal to ಇಲ್ಲ ho ho is equal to 5 ಸೆಂಟಿಮೀಟರ್ ವಸ್ತುವಿನ ಎತ್ತರ ಮುಂದೆ ಪ್ರತಿಬಿಂಬದ ಸ್ಥಾನ ಸ್ವಭಾವ ಮತ್ತು ಗಾತ್ರವನ್ನು ಹೇಳ್ರಿ ಸ್ಥಾನ ಹೇಳಬೇಕಂತ ಸ್ವಭಾವ ಹೇಳಬೇಕಂತ ಗಾತ್ರ ಹೇಳಬೇಕಂತ ಮೊದಲು ಏನು ಮಾಡೋಣ ರೀ ಇಲ್ಲಿ ಒಂದು ಬಿಂದು ತಗೊಳ್ಳೋಣ f ಇದು c ಮೊದಲು ಪ್ರಧಾನ ಅಕ್ಷಕ್ಕೆ ನೇರವಾಗಿ ತಗೊಂಡಾಗ ಅದು f ನ ಮೂಲಕ ಬಂದಂತೆ f ನ ಮೂಲಕ ಬಂದಂತೆ ಭಾಸ ಆಗ್ತದೆ ಆಭಾಸ ಆಗ್ತದೆ ಅಂತ ನಾವು ಹೇಳ್ತೀವಿ ಇನ್ನೊಂದು c ನ ಮೂಲಕ ಯಾವುದರ ಮೂಲಕಪ್ಪ c ನ ಮೂಲಕ ಹಾದು ಹೋದಂತೆ ಇನ್ನೊಂದು ರೇಖೆಯನ್ನು ತೆಗೆದುಕೊಂಡ್ವಿ ಅಂತಂದ್ರೆ ಅದೇನಾಗ್ತದೆ ವಾಪಸ್ ಅದೇ ಮಾರ್ಗವಾಗಿ ಬರ್ತದೆ ಹೌದಿಲ್ರಿ ಅದೇ ಮಾರ್ಗವಾಗಿ ಬರ್ತದೆ ಎರಡು ಏನಪ್ಪ ಅಂತಂದ್ರೆ ಬಿಂದುಗಳು ಇಲ್ಲಿ ಕೂಡ್ತವ ಎರಡು ರೇಖೆಗಳು ಇದೇನು ಉಂಟಾಗ್ತದಪ್ಪ ಪ್ರತಿಬಿಂಬ ಉಂಟಾಗ್ತದ ಪ್ರತಿಬಿಂಬ ಚಿಕ್ಕದು ಕಾಣತ್ತದ ಅದು ಸತ್ಯನೋ ಮಿಥ್ಯನೋ ಮಿಥ್ಯ ಪ್ರತಿಬಿಂಬ ನೇರವಾಗಿದೆ ಚಿಕ್ಕ ಗಾತ್ರ ಎಲ್ಲಿದು ಪಿ ಮತ್ತು ಎಫ್ ಗಳ ನಡುವೆ ಪಿ ಮತ್ತು ಎಫ್ ಗಳ ನಡುವೆ ಇದೇನಪ್ಪ ಅಂದ್ರೆ ಉತ್ತರ ಇದನ್ನ ನಾವು ಚಿತ್ರದ ಮೂಲಕ ಅಂದ್ರೆ ಚಿತ್ರದ ಮೂಲಕ ಬರೋಣ ಅಂತ ಲೆಕ್ಕದ ಮೂಲಕ ಅಂದ್ರೆ ಲೆಕ್ಕದ ಮೂಲಕ ಬರೋಣ ಅಂತ ಎರಡು ಮಾಡೋದು ಬರೋಣ ಅಂತ ನಾಲ್ಕು ಅಂಕ ಕೇಳಿದ್ರೆ ಮೂರು ಅಂಕ ಕೇಳಿದ್ರೆ ಯಾವುದು ಕೇಳ್ತಾರ ಅದನ್ನಷ್ಟೇ ಮಾಡ್ರಿ ಇಲ್ಲಿ ನಮಗೆ ತಿಳಿದಂತೆ ದರ್ಪಣದ ಸೂತ್ರ ಹಾಕೋಣಂತ್ರಿ ನಮಗೆ ತಿಳಿದಂತೆ ಯಾವ ಸೂತ್ರ ದರ್ಪಣದ ಸೂತ್ರ ಹೇಳ್ರಿ ದರ್ಪಣ ಸೂತ್ರ 1 ಡಿವೈಡೆಡ್ ಬೈ ಯು ಪ್ಲಸ್ 1 ಡಿವೈಡ್ ಬೈ ವಿ ಇಸ್ ಈಕ್ವಲ್ ಟು 1 ಡಿವೈಡೆಡ್ ಬೈ ಎಫ್ ನನಗೆ ಬೇಕಾಗಿದ್ದು ವಿ ಪ್ರತಿಬಿಂಬದ ದೂರ ಅವ್ರು ಕೇಳಿಲ್ಲ ಕೇಳಿದಾರ ನೋಡಿ ಪ್ರತಿಬಿಂಬದ ದೂರ ಕೇಳಿದಾರ ದೂರ ಇಲ್ಲ ಆದರೂ ಸುಮ್ಮನೆ ಕಂಡಿಡೋಣಂತ ಸುಮ್ಮನೆ ಕಂಡಿಡೋಣಂತ ಓಕೆ ಪ್ರತಿಬಿಂಬ ದೂರ 1 ಬೈ ವಿ ಇಸ್ ಈಕ್ವಲ್ ಟು 1 ಡಿವೈಡೆಡ್ ಬೈ ಎಫ್ ಮೈನಸ್ 1 ಡಿವೈಡ್ ಬೈ ಯು ಇದು ಪ್ಲಸ್ ಇದು ಕಡೆ ಕಳಿಸ್ದಾಗ ಏನಾಗ್ತದೆ ರೀ ಮೈನಸ್ ಆಗ್ತದೆ ಬೆಲೆ ಹಾಕ್ರಿ 1 ಡಿವೈಡ್ ಬೈ ವಿ ಇಸ್ ಈಕ್ವಲ್ ಟು 1 ಡಿವೈಡ್ ಬೈ ಎಫ್ ಎಫ್ ಅಂತಂದರೆ ಎಫ್ ಅಂದ್ರೆ ಏನು ಸಂಗಮ ದೂರ ಎಫ್ ಅಂತಂದರೆ ಈ ಭಾಗ ಅಲ್ಲ ಇದು ಎಫ್ ಆಗ್ತದೆ ಎಫ್ ಯಾವಾಗಲೂ ಆರದ ಅರ್ಧ ಎಫ್ ಅಂದ್ರೆ ಏನಪ್ಪ
ಆರ್ನ ಅರ್ಧ ಅಂದರೆ ವಕ್ರತ ತ್ರಿಜ್ಯದ ಅರ್ಧ ಸಂಗಮ ದೂರ ಇರ್ತದ. ಮೂವತ್ತರ ಅರ್ಧ ಎಷ್ಟು? 15 ಸೆಂಟಿಮೀಟರ್. ಪ್ಲಸ್ ತಗೊಳ್ಳೋ ಮೈನಸ್ ತಗೊಳ್ಳೋ? ಪ್ಲಸ್ ತಗೋತೀನಿ, ಯಾಕೆ ಬಲಭಾಗದಾಗದ. ಹಾಂ, ಎಫ್ನ ಬೆಲೆ ಏನು ಬರ್ತಪ್ಪ? ಪ್ಲಸ್ 15, ಒಂದು ಭಾಗಲಿ 15 ಮೈನಸ್ ಒಂದು ಭಾಗಲಿ ಇವನ ಬೆಲೆ ಮೈನಸ್ 20, ಮೈನಸ್ 20 ಅಂತ ಬರ್ತದೆ. 15 ಮತ್ತು 20 ಅಲ್ಲ ಸಾ, ಹ್ಞೂ, ಎರಡು ಐದು ಮೂರಲೇ ಐದು ನಾಲ್ಕಲೇ ಆಮೇಲೆ ಮೂರು ಒಂದಲೇ ಎರಡೊಂದಲೇ ಎರಡೊಂದಲೇ ನಾಲ್ಕು 60 ಎಷ್ಟು ಬರ್ತದಲ್ಲ ಸಾ? 60. 15 ನಾಲ್ಕನೇ 60, 23 60, ನಾಲ್ಕು ಒಂದಲೇ 4, ಮೈನಸ್ ಇಂಟು ಮೈನಸ್ ಓಕೆ, ಮೂರು ಒಂದಲೇ ಓಕೆ, 4 ಪ್ಲಸ್ 3 7 ಭಾಗಲೇ 60, ಒಂದು ಭಾಗಲೇ ವಿ ಉಲ್ಟಾ ಮಾಡಿದ್ರೆ ಏನಾಗ್ತದೆ ರೀ? 60 ಭಾಗಲೇ 7, ವಿ ಇಸ್ ಈಕ್ವಲ್ ಟು 7 8 56 ಪಾಯಿಂಟ್. ನೆಕ್ಸ್ಟ್ 7 5 35, 7 7 49 ಸೆಂಟಿಮೀಟರ್, 8.57 ಸೆಂಟಿಮೀಟರ್. ಏನಿದು? ಯುನ ಬೆಲೆ. ಇದು ವಿನ ಬೆಲೆ ಅಂದರೆ ಪ್ರತಿಬಿಂಬದ ದೂರ, 8.57 ಸೆಂಟಿಮೀಟರ್. ನಮಗೆ ಎಂನ ಬೆಲೆ ಬೇಕು. ಎಂ ಯಾಕೆ ಬೇಕಾಗ್ತದಪ್ಪ? ಈ ವಸ್ತು ಚಿಕ್ಕದದೋ ದೊಡ್ಡದೋ ಅಂತ ಚೆಕ್ ಮಾಡ್ಬೇಕು ನಾವು, ಸರಿನಾ? ಚಿತ್ರ ತೆಗೆದು ಹೇಳಿದ್ರೆ ಸಾಕು, ಎರಡು ಅಂಕ ಕಿತ್ತಂದ್ರೆ ಚಿತ್ರ ತೆಗೆದು ಇಷ್ಟು ಹೇಳಿದ್ರೆ ಸಾಕು. ಏನಪ್ಪ? ಮಿಥ್ಯಾ ಪ್ರತಿಬಿಂಬ, ನೇರ, ಚಿಕ್ಕ ಗಾತ್ರ, ಪಿ ಮತ್ತು ಎಫ್ನ ನಡುವೆ ಎರಡು ಅಂಕಕ್ಕೆ. ಮೂರಿಂದ ನಾಲ್ಕು ಅಂಕ ಇತ್ತಂದ್ರೆ ನೀವು ಲೆಕ್ಕ ಬಿಡಿಸ್ಕೊಂತ ಮಾಡ್ಕೊತ ಹೋಗ್ಬೇಕಾಗ್ತದೆ. ಎಂನ ಬೆಲೆ ಏನಪ್ಪ? ಮೈನಸ್ ವಿ ಡಿವೈಡ್ ಬೈ ಯು ವಾ. ಮೈನಸ್ ವಿನ ಬೆಲೆ 60 ಭಾಗಲೇ 7 ಭಾಗಲೇ ಯುನ ಬೆಲೆ ಯು 20 ಮೈನಸ್ 20 ಅದ, ಮೈನಸ್ ಮೈನಸ್ ಕ್ಯಾನ್ಸಲ್, ಇದು ಕೆಳಗೊಂದು 8 ಇಸ್ ಈಕ್ವಲ್ ಟು 60 ಭಾಗಲೇ 20 8 7 0 0 2 ಒಂದಲೇ 2 ಮೂರಲೇ 3 ಭಾಗಲೇ 7 0.35, 7 ನಾಲ್ಕಲೇ 28, 2 ಉಳಿತು, 7 2 14, 7 8 56, ಹ್ಞೂ ಎಷ್ಟು ಬಂತಪ್ಪ? 0.42. ಎಂನ ಬೆಲೆ ಎಷ್ಟು ಬಂತ್ರಿ? ಆದ್ದರಿಂದ ಎಂನ ಎಂ ಇಸ್ ಈಕ್ವಲ್ ಟು 0.42 ಪ್ಲಸ್ ಅದ. ಎಂ ಎಂ ಪ್ಲಸ್ ಅದಿಲ್ಲ, ಎಂ ಪ್ಲಸ್ ಅಂದ್ರೇನು? ಮಿಥ್ಯಾ. ಎಂ ಪ್ಲಸ್ ಅಂದ್ರೆ ಮಿಥ್ಯಾ, ನೇರ ಮತ್ತು ಚಿಕ್ಕ ಗಾತ್ರದ ಪ್ರತಿಬಿಂಬ. ಎಲ್ಲಿಪ್ಪ? ಪಿ ಮತ್ತು ಎಫ್ ನಡುವೆ. ಬರ್ಕೊಡ್ರಿ ಪ್ರಶ್ನೆ 15. ಸಂಗಮ ದೂರವು 18 ಸೆಂಟಿಮೀಟರ್ ಇರುವ ನಿಮ್ನ ದರ್ಪಣ. ಯಾವ ದರ್ಪಣ? ನಿಮ್ನ ದರ್ಪಣ. ಇದು ಯಾವುದಪ್ಪ? ನಿಮ್ನ ದರ್ಪಣ. ಈ ನಿಮ್ನ ದರ್ಪಣದ ಒಂದು ಮಧ್ಯದ ರೇಖೆ ಎಕ್ಸ್ ಎಕ್ಸ್ ಡ್ಯಾಶ್ ಪ್ರಧಾನ ಅಕ್ಷ. ಏನು ಕೊಟ್ಟಿದ್ದಾರೆ ಅವರು? ಸಂಗಮ ದೂರ 18 ಸೆಂಟಿಮೀಟರ್, ಎಫ್ ಇಸ್ ಈಕ್ವಲ್ ಟು 18 ಸೆಂಟಿಮೀಟರ್. ಸಂಗಮ ದೂರ ಅಂದ್ರೇನು? ಎಫ್ ಎಷ್ಟು? ಮೈನಸ್ ತಗೊಂತೀನಿ ನಾನು. ಯಾಕಪ್ಪ? ನಿಮ್ನ ಅದ, ನಿಮ್ನ ಇದ್ರ ಮೈನಸ್ ತಗೋಬೇಕು ಎಫ್, ಪಿನ ಇದ್ರೆ ಪ್ಲಸ್ ತಗೋಬೇಕು. ಇರುವ ನಿಮ್ನ ಮೊಸರದ ಮುಂಭಾಗದಲ್ಲಿ 27 ಸೆಂಟಿಮೀಟರ್ ದೂರದಲ್ಲಿ, ಎಷ್ಟು ಸೆಂಟಿಮೀಟರ್ ದೂರದಲ್ಲಿ? 27 ಸೆಂಟಿಮೀಟರ್ ದೂರದಲ್ಲಿ 7 ಸೆಂಟಿಮೀಟರ್ ಎತ್ತರ ಇರುವ ವಸ್ತು ಒಂದನ್ನು ಇರಿಸಲಾಗಿದೆ. ಅಂದರೆ ವಸ್ತುವಿನ ಎತ್ತರನೂ ಕೊಟ್ಟಿದ್ದಾರೆ, ವಸ್ತುವಿನ ದೂರನೂ ಕೊಟ್ಟಿದ್ದಾರೆ. ವಸ್ತುವಿನ ಎತ್ತರ 7 ಸೆಂಟಿಮೀಟರ್ ಕೊಟ್ಟಿದ್ದಾರೆ, ದೂರ ಯು ಇಸ್ ಈಕ್ವಲ್ ಟು 27 ಸೆಂಟಿಮೀಟರ್. ಪ್ಲಸ್ ತೊಳೆ ಮೈನಸ್ ತೊಳೆ? ಮೈನಸ್ ತೊಗೊಂತೀನಿ, ಯಾಕಂದರೆ ಎಡಭಾಗದಾಗ ವಸ್ತು ಇಡ್ತೀವಿ. ವಸ್ತು ಎಡಭಾಗದಾಗ ಇಟ್ಟಾಗ ಮೈನಸ್ ತೊಗೊಳ್ಬೇಕಾಗ್ತದೆ. ಆಮೇಲೆ ವಸ್ತುವಿನ ಎತ್ತರನ ಎಚ್ ಓ ಅಂತ ತಗೊಳ್ಳ, ಎಚ್ ಓ ಇಸ್ ಈಕ್ವಲ್ ಟು 7 ಸೆಂಟಿಮೀಟರ್. ಮುಂದೆ ಒಂದು ವಸ್ತುವನ್ನು ಇರಿಸಲಾಗಿದೆ, ಪ್ರಕಾಶಮಾನವಾದ ತೀಕ್ಷ್ಣ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಅಂದರೆ ಪ್ರತಿಬಿಂಬದ ದೂರ ಎಷ್ಟು ಅಂತ ಕೇಳ್ತಾಯಿದ್ರು ಅವರು. ಏನು ಕೇಳ್ತಾರೆ ಅವರು? ಪ್ರತಿಬಿಂಬದ ದೂರ ವಿ ಇಸ್ ಈಕ್ವಲ್ ಟು, ವಿ ಇಸ್ ಈಕ್ವಲ್ ಟು ಎಷ್ಟು? ಪ್ರತಿಬಿಂಬದ ದೂರ ಅಥವಾ ಪರದೆಯ ದೂರ. ಪ್ರತಿಬಿಂಬದ ದೂರ ಅಂದರೂ ಒಂದೇ, ಪರದೆಯ ದೂರ ಅಂದರೂ ಕೂಡ ಒಂದೇ, ಎಷ್ಟಂತ ಕೇಳ್ತಾರೆ ಅವರು. ಆಮೇಲೆ ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರವನ್ನು ಕಂಡುಹಿಡಿಯಿರಿ. ಸ್ವಭಾವ ಮತ್ತು ಗಾತ್ರ ಗೊತ್ತಾಗಬೇಕಂದ್ರೆ ಎಂ ಕಂಡುಹಿಡಬೇಕು ನಾವು. ಆವಾಗ ಸ್ವಭಾವ ಗೊತ್ತಾಗ್ತದೆ, ಗಾತ್ರ ಗೊತ್ತಾಗ್ತದೆ. ದರ್ಪಣದ ಸೂತ್ರ. ಯಾವ ಸೂತ್ರ? ದರ್ಪಣದ ಸೂತ್ರ ಹೇಳ್ರಪ್ಪ. ದರ್ಪಣದ ಸೂತ್ರ 1/U ಪ್ಲಸ್ 1/V ಈಕ್ವಲ್ 1/F. ಯು ಅದ, ಎಫ್ ಅದ, ಏನು ಬೇಕು? ವಿ ಬೇಕು. ಇದನ್ನು ಕಡೆ ಕಳಿಸಲ, 1/V ಇಸ್ ಈಕ್ವಲ್ ಟು 1/F ಮೈನಸ್ 1/U. ದಿಸ್ ಇಸ್ ಈಕ್ವಲ್ ಟು 1/F ಅಂತಂದರೆ ಮೈನಸ್ 18, ಮೈನಸ್ 1/U ಅಂತಂದರೆ
ಮೈನಸ್ 27 ಇಸ್ ಈಕ್ವಲ್ ಟು 1 ಡಿವೈಡ್ ಬೈ ಮೈನಸ್ 18 ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಭಾಗಲೇ 27 18 ಮತ್ತು 27ರ ಲಸ 18 ಮತ್ತು 27ರ ಲಸ 2 9ಲೇ 18 ಆಮೇಲೆ 3 3ಲೇ 3 9ಲೇ ನೆಕ್ಸ್ಟ್ 3 ಒಂದಲೇ 3 3ಲೇ 3 ಒಂದಲೇ 3 3 9 ಮತ್ತು 3 27 ಇತ್ತು 3ಲೇ ಇತ್ತು 2ಲೇ 54 ಎಷ್ಟು ಲಸ 54 ಲಸ ಬರ್ತದೆ 18 3ಲ 54 27 2ಲ 54 3 ಒಂದಲೇ ಎಷ್ಟು 3 ಮೈನಸ್ ಅದ ಮೈನಸ್ 3 ಪ್ಲಸ್ 2 ಒಂದಲೇ ಎಷ್ಟು 2 3 ಒಳಗೆ 2 ಹೋದ್ರೆ ಎಷ್ಟು ರೀ 1 ದೊಡ್ಡ ಅಂಕಿ ಚಿಹ್ನೆ ಮೈನಸ್ ಮೈನಸ್ 1 ಭಾಗಲೇ 54 1 ಭಾಗಲೇ ವಿ ಇಸ್ ಈಕ್ವಲ್ ಟು ತಿಳಿತಾ ಏನು ಮಾಡಿದ್ವಿ ನಾವು ಇಲ್ಲಿ ಎಲ್ಲ ಸೇಮ್ ಅದ ಲೆಕ್ಕಗಳು ಸೂತ್ರ ಒಂದೇ ಇಲ್ಲಿ ಯು ಅಂದ್ರೇನು ವಸ್ತುವಿನ ದೂರ ವಿ ಅಂದ್ರೇನು ಪ್ರತಿಬಿಂಬದ ದೂರ ಎಫ್ ಅಂದ್ರೇನು ಸಂಗಮ ದೂರ ಸೂತ್ರ ಏನು 1/u ಪ್ಲಸ್ 1/v ಇಸ್ ಈಕ್ವಲ್ ಟು 1/f ಯಾವುದಾದ್ರೂ ಎರಡು ಕೊಟ್ಟಿರ್ತಾರೆ ಒಂದು ಕಂಡುಹಿಡಿಬೇಕು ಹೌದಾ ಯಾವುದು ಕೊಟ್ಟಿರ್ತಾರಲ್ಲ ಅದನ್ನು ಬಲಭಾಗಕ್ಕೆ ತೊಗೊಂಡೋಗ್ರಿ ಕಂಡುಬೇಕಾಗಿದ್ದು ಎಡಭಾಗಕ್ಕೆ ತೊಗೊಂಬರ್ರಿ ಬೆಲೆಗಳು ಹಾಕ್ರಿ ಲಸ ಕಂಡುಹಿಡೀರಿ ಓರೆ ಗುಣಾಕಾರ ಮಾಡಿರಿ ಪ್ಲಸ್ ಇದ್ರೆ ಪ್ಲಸ್ ಮಾಡಿರಿ ಮೈನಸ್ ಇದ್ರೆ ಮೈನಸ್ ಮಾಡಿರಿ ಉಲ್ಟಾ ಮಾಡ್ಕೊಳ್ರಿ ಏನಾಗ್ತಪ್ಪ ವಿ ಇಸ್ ಈಕ್ವಲ್ ಟು ಮೈನಸ್ 54 ಸೆಂಟಿಮೀಟರ್ ಮೈನಸ್ ಅಂತಂದ್ರೆ ವಸ್ತು ಅಥವಾ ಪ್ರತಿಬಿಂಬ ಎಡಭಾಗದಾಗ ಅನ್ನಂಗ ಪ್ರತಿಬಿಂಬ ಎಡಭಾಗದಾಗ ಅಂದರೆ ಈ ಥರ ಒಂದು ರೇಖೆ ತೊಗೊಂಡು ಹೋಗ್ತೀನಿ ಎಫ್ನ ಮೂಲಕ ಸಾಗಿ ಹೋಗ್ತದೆ ಒಂದು ಎಫ್ನ ಮೂಲಕ ಸಾಗಿಸೋಣ ಅಂತ ಆಮೇಲೆ ಇನ್ನೊಂದಿಲ್ಲಿ ಸಿನ ಮೂಲಕ ಸಾಗಿಸೋಣ ಸಿನ ಮೂಲಕ ಇಲ್ಲಿ ಬರ್ತದೆ ಪ್ರತಿಬಿಂಬ ಪ್ರತಿಬಿಂಬ ಇಲ್ಲಿ ಬರ್ತದೆ ಈ ಸೈಡ್ ಬರ್ತದೆ ತಲೆ ಕೆಳಗಾಗ್ಯದ ತಲೆ ಕೆಳಗಾದ್ರೆ ಮೈನಸ್ ಮೈನಸ್ ಅಂದ್ರೇನು ತಲೆ ಕೆಳಗಾಗಿ ಅಂತಂದ್ರೆ ಇಲ್ಲಿ ವಿ ಪ್ಲಸ್ ಇದ್ರೆ ತಲೆ ಮ್ಯಾಲೆ ಇರ್ತಿತ್ತು ತಲೆ ಕೆಳಗಂತಂದ್ರೆ ಇದು ಸತ್ಯ ಏನಿದು ಸತ್ಯ ಎಂನ ಬೆಲೆ ಕಂಡುಹಿಡಬೇಕು ಈಗ ಎಂನ ಬೆಲೆ ಏನಪ್ಪ ಮೈನಸ್ ವಿ ಬೈ ಯು ಮೈನಸ್ ವಿನ ಬೆಲೆ ಮೈನಸ್ 54 ಭಾಗಲೆ ಯುನ ಬೆಲೆ ಯು ಮೈನಸ್ 27 ಮೈನಸ್ ಮೈನಸ್ ಕ್ಯಾನ್ಸಲ್ ಸರಿಯಾ ಮೈನಸ್ ಹೆಂಗದ ಹಂಗೆ ವಿನ ಬೆಲೆ ಮೈನಸ್ 54 ಯುನ ಬೆಲೆ ಮೈನಸ್ 27 27 ಒಂದಲೇ 27 27 ಎರಡಲೇ 54 ಮೈನಸ್ ಎಂನ ಬೆಲೆ ಮೈನಸ್ 2 ಅದ ಎಂನ ಬೆಲೆ ಮೈನಸ್ ಅಂತಂದ್ರೇನು ಸತ್ಯ ಎಂನ ಬೆಲೆ ಮೈನಸ್ ಬಂದಾಗ ಏನಪ್ಪ ಹಾಂ ಎಂನ ಬೆಲೆ ಋಣಾತ್ಮಕ ಆದ್ದರಿಂದ ಸತ್ಯ ನೇರ ಸತ್ಯ ಅದು ತಲೆ ಕೆಳಗೆ ಬರ್ತದಲ್ಲ ಸತ್ಯ ತಲೆ ಕೆಳಗಾದ ಪ್ರತಿಬಿಂಬ ಆಮೇಲೆ ಗಾತ್ರ ದೊಡ್ಡ ಗಾತ್ರ ಯಾಕಂದ್ರೆ ಉತ್ತರ ಒಂದಕ್ಕಿಂತ ಹೆಚ್ಚಿಗೆ ಅದಲ್ಲ ಇದು ಆದ್ದರಿಂದ ಗಾತ್ರ ದೊಡ್ಡದು ಎದುರ ಗಾತ್ರ ಪ್ರತಿಬಿಂಬದ ಗಾತ್ರ ದೊಡ್ಡದು ಆದ್ದರಿಂದ ಪ್ರತಿಬಿಂಬದ ಗಾತ್ರ ದೊಡ್ಡದು ಬರಿ ಪ್ರಶ್ನೆ 16 ಮಸೂರದ ಸಾಮರ್ಥ್ಯ ಮೈನಸ್ 2.0D ಅಂತ ಕೊಟ್ಟಿದ್ದಾರೆ ಮಸೂರದ ಸಾಮರ್ಥ್ಯವನ್ನು ಪಿ ನಿಂದ ಬರಿತೀವ ನಾವು ಪಿ ಇಸ್ ಈಕ್ವಲ್ ಟು ಮೈನಸ್ 2D ಅಂತ ಕೊಟ್ಟಿದ್ದಾರೆ 2.0 ಅಂದರೂ ಒಂದೇ 2D ಅಂದರೂ ಒಂದೇ ಡಿ ಅಂದರೆ ಡಯಾಪ್ಟರ್ ಅಂತ ನಾವು ಕರಿತೀವಿ ಮಸೂರ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ಡಯಾಪ್ಟರ್ ಅಂತ ಹೇಗೆ ಪಿನ ಬೆಲೆ ಋಣಾತ್ಮಕವಾಗಿದ್ದರೆ ಇದು ಯಾವ ಮಸೂರ ನಿಮ್ನ ಮಸೂರ ನಿನ್ನ ಮಸೂರ ಅಲ್ಲ ಇದು ಯಾವುದಿದು ನಿಮ್ನ ಮಸೂರ ಇದು ಇದು ನಿಮ್ನ ಮಸೂರ ಸರಿಯಾ ಓಕೆ ಮುಂದೇನು ಕೇಳ್ತಾರೆ ಅವರು ಇರುವ ಮಸೂರ ಸಂಗಮ ದೂರವನ್ನು ಕಂಡುಹಿಡಬೇಕಂತ ಏನು ಕಂಡುಹಿಡಬೇಕಂತ ಸಂಗಮ ದೂರ ನಮಗೆ ತಿಳಿದಂತೆ ಯಾರಿಗೆ ನಮಗೆ ತಿಳಿದಂತೆ ಸಂಗಮ ದೂರ ಸೂತ್ರ ಇರಲಿ ಪಿ ಇಸ್ ಈಕ್ವಲ್ ಟು 1/ ಎಫ್ ಪಿನ ಬೆಲೆ ಕೊಟ್ಟಿದಾರ ಎಷ್ಟು ಮೈನಸ್ 2 ಇಸ್ ಈಕ್ವಲ್ ಟು 1/ ಎಫ್ ಇದು ಭಾಗ ಕರೆದಿದ್ದು ಗುಣಾಕಾರ ಇದು ಇಲ್ಲಿ ಈಜಾಗಕ್ಕೆ ಹೋಗ್ತದೆ ಹ್ಞೂ ನೋಡಿ ಏನಾಗ್ತದೆ ಅವಾಗ ಎಫ್ ಇಸ್ ಈಕ್ವಲ್ ಟು 1 - 2 ಎಫ್ ಇಸ್ ಈಕ್ವಲ್ ಟು ಮೈನಸ್ 0.5 ಸೆಂಟಿಮೀಟರ್ ಅಥವಾ ಮೀಟರ್ ಮೀಟರ್ ಸೆಂಟಿಮೀಟರ್ ಅಲ್ಲ ಮೀಟರ್ ಎಫ್ನ ಬೆಲೆ ಎಷ್ಟಪ್ಪ ಮೈನಸ್ 0.5 ಮೀಟರ್ ಅಂದರೆ 50 ಸೆಂಟಿಮೀಟರ್ ಎಷ್ಟಿದು 50 ಸೆಂಟಿಮೀಟರ್ ಒಳಗಿತ್ತು ಅಂದರೆ ಸೆಂಟಿಮೀಟರ್ ಹೇಳ್ರಿ ಮೈನಸ್ 50 ಸೆಂಟಿಮೀಟರ್ ಮೈನಸ್ ಅಂದರೆ ಯಾಕೆ ಇಲ್ಲಿ ಹಾಂ ನಿಮ್ಮನ್ನ ಇದ್ದಿದ್ದಕ್ಕೆ ಮೈನಸ್ ಬಂತು ನಿಮ್ಮನ್ನ ಇದ್ದಿದ್ದಕ್ಕೆ ಮೈನಸ್ ಇದು ಎಷ್ಟನೇ ಪ್ರಶ್ನೆಪ್ಪ 16 17ನೇ ಪ್ರಶ್ನೆ ನೋಡ್ರಿ ಏನು ಹೇಳ್ತಾರೆ 17ನೇ ಪ್ರಶ್ನೆಯಲ್ಲಿ ಒಬ್ಬ ವೈದ್ಯರು ಸಾಮರ್ಥ್ಯ
ಒಂದು ಪಾಯಿಂಟ್ ಐದು ಸೊನ್ನೆ ಡಿ ಸಾಮರ್ಥ್ಯ ಕೊಟ್ಟಿದ್ದಾರೆ. ಎಷ್ಟು? ಒಂದು ಪಾಯಿಂಟ್ ಐದು ಸೊನ್ನೆ ಡಿ ಪ್ಲಸ್ ಇದೆಯಾ? ಪ್ಲಸ್ ಅಂದರೆ ಪೀನ ಮಸೂರ, ಪ್ಲಸ್ ಅಂದರೆ ಪೀನ ಮಸೂರ ಇರುವ ದೃಷ್ಟಿ ಸರಿಪಡಿಸುವ ಮಸೂರವನ್ನು ಸೂಚಿಸಿದ್ದಾರೆ. ಮಸೂರದ ಸಂಗಮ ದೂರವನ್ನು ಕಂಡುಹಿಡಿಯಿರಿ. ಪಿ ಇಸ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಎಫ್. ಎಫ್ ಇಸ್ ಈಕ್ವಲ್ ಟು ಏನು? ಆದ್ದರಿಂದ ಎಫ್ ಇಸ್ ಈಕ್ವಲ್ ಟು ಏನು? ಒನ್ ಡಿವೈಡೆಡ್ ಬೈ ಪಿ. ಇದು ಉಲ್ಟಾ ಸೂತ್ರ ಆಗಿಬಿಡ್ತದೆ. ಹಾಂ, ಪಿ ಇಸ್ ಈಕ್ವಲ್ ಟು ಒನ್ ಬೈ ಎಫ್, ಎಫ್ ಇಸ್ ಈಕ್ವಲ್ ಟು ಒನ್ ಬೈ ಪಿ. ಓಕೆ, ಇಸ್ ಈಕ್ವಲ್ ಟು ಒಂದು ಭಾಗಲೇ ಒಂದು ಪಾಯಿಂಟ್ ಐದು. ಐದು ಸೊನ್ನೆ ಅಂದರೆ ಒಂದೇ, ಐದು ಅಂದರೆ ಒಂದೇ. ಇಲ್ಲಿ ಹತ್ತರಲ್ಲೇ ಗುಣಾಕಾರ ಮಾಡಲಿ, ಇಲ್ಲಿ ಹತ್ತರಲ್ಲೇ ಗುಣಾಕಾರ ಮಾಡಿದೆ. ಯಾಕಪ್ಪ ಹತ್ತರಲ್ಲಿ ಗುಣಾಕಾರ ಮಾಡಿದೆ? ಪಾಯಿಂಟ್ ಹೋಗ್ಬೇಕು ಆ ಕಡೆ, ಪಾಯಿಂಟ್ ತೆಗಿಬೇಕು. ನಾನು ಪಾಯಿಂಟ್ ತೆಗಿಬೇಕಂದ್ರೆ ಎಷ್ಟು ನಂಬರ್ ಮುಂದಕ್ಕೆ ಹೋಗ್ಬೇಕದು? ಒಂದು ನಂಬರ್ ದಾಟಿ ಹೋಗ್ಬೇಕಿಲ್ಲ, ಒಂದು ನಂಬರ್ ದಾಟಿ ಪಾಯಿಂಟ್ ಹೋಗ್ಬೇಕಂದ್ರೆ ಹತ್ತರಲ್ಲಿ ಗುಣಾಕಾರ. ಎರಡು ನಂಬರ್ ಬಿಟ್ಟು ಹೋಗ್ತಂದ್ರೆ ನೂರಲ್ಲೇ ಹತ್ತಾಗ್ತದ. ಇಸ್ ಈಕ್ವಲ್ ಟು ಒಂದು ಹತ್ತಲೆ ಹತ್ತು. ಹಾಂ, ಈ ಪಾಯಿಂಟ್ ದಾಟಿಸ್ಬಿಡು, ಏನಾಗ್ತದೆ ಅವಾಗ ಅದು ಹದಿನೈದು ಆಗ್ಬಿಡ್ತದೆ. ಪಾಯಿಂಟ್ ದಾಟಿಸ್ಬಿಡು, ಹದಿನೈದು ಆಗ್ತದೆ. ಐದು ಎರಡಲೆ ಐದು ಮೂರಲೆ ಇಸ್ ಈಕ್ವಲ್ ಟು ಝೀರೋ ಪಾಯಿಂಟ್ ಆರು ಏಳು ಸೆಂಟಿ ಅಥವಾ ಮೀಟರ್. ಮೀಟರ್ ಝೀರೋ ಪಾಯಿಂಟ್ ಆರು ಏಳು ಮೀಟರ್ ಅಥವಾ ಅರವತ್ತೇಳು ಸೆಂಟಿಮೀಟರ್. ಅರವತ್ತೇಳು ಸೆಂಟಿಮೀಟರ್ ಬರೆದು ನಡೀತದೆ, ಝೀರೋ ಪಾಯಿಂಟ್ ಆರು ಏಳು ಮೀಟರ್ ಅಂತ ಬರೆದು ಕೂಡ ನಡೀತದೆ. ಇಲ್ಲಿಗೆ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಅಂತಕ್ಕಂಥ ಅಧ್ಯಾಯ ಸಂಪೂರ್ಣವಾಗಿ ಮುಗೀತದೆ. ಈ ಒಂದು ಅಧ್ಯಾಯ ನಿಮ್ಗೆ ಚೆನ್ನಾಗಿ ಅನಿಸಿತ್ತಂದರೆ ಏನು ಮಾಡಿರಿ? ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು.